ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ. ಮಳವಳ್ಳಿ ಪಟ್ಟಣಕ್ಕಿಂದು ಜಿಲ್ಲಾಧಿಕಾರಿಗಳ ಭೇಟಿ. 3 ಕಿಲೋಮೀಟರ್ ವ್ಯಾಪ್ತಿಯನ್ನು ಕಂಟೋನ್ಮೆಂಟ್ ಝೋನ್ ಎಂದು ಘೋಷಣೆ. ಖ್ಯಾತ ಹಾಸ್ಯನಟ ಬುಲೆಟ್ ಪ್ರಕಾಶ್ ನಿಧನ. ಚಿತ್ರರಂಗದ ಗಣ್ಯರಿಂದ ಸಂತಾಪ. ಮದ್ದೂರು ಪಟ್ಟಣದ ಬೇಕರಿಯೊಂದರಲ್ಲಿ ಹಳೆಯ ಕೇಕ್ಗಳನ್ನು ಮಾರುತ್ತಿದ್ದ ಭೂಪ, ಈಗ ಪೊಲೀಸರ ವಶಕ್ಕೆ. ನಗರದಾದ್ಯಂತ ಮನೆ ಮುಂದೆ ದೀಪ ಹಚ್ಚುವುದರ ಮೂಲಕ ಪ್ರಧಾನಿಯವರ ಕರೆಗೆ ವ್ಯಾಪಕ ಸ್ಪಂದನೆ. ವೈಯಕ್ತಿಕವಾಗಿ ಪಡಿತರ ವಿತರಿಸುವುದಾಗಿ ಶಾಸಕ ಸಿಎಸ್ ಪುಟ್ಟರಾಜು ಭರವಸೆ. ಮಹಾಮಾರಿ ಇವತ್ತು ಜಗತ್ತನ್ನೇ ಬಾಧಿಸ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಿಯವರಾದ ನರೇಂದ್ರ ಮೋದಿ ಅವರು ದೇಶದ ಜನರಲ್ಲಿ ಒಗ್ಗಟ್ಟನ್ನ ಮೈಗೂಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಮನೆ ಮುಂದೆ ದೀಪ ಬೆಳಗಲು ಕರೆ ಕೊಟ್ಟಿದ್ರು. ಈ ಕರೆಗೆ ನಮ್ಮ ಮಂಡ್ಯ ನಗರದಲ್ಲೂ ಕೂಡ ವ್ಯಾಪಕ ಸ್ಪಂದನೆ ವ್ಯಕ್ತವಾಗಿದೆ. ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ದೀಪ ಬೆಳಗುವುದರ ಮೂಲಕ ದೇಶದ ಪ್ರಧಾನಿಗೆ ಗೌರವವನ್ನ ಸಲ್ಲಿಸಿದ್ದಾರೆ ಮತ್ತು ತಮ್ಮಲ್ಲಿನ ಒಗ್ಗಟ್ಟನ್ನ ಪ್ರದರ್ಶಿಸಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ಯಾಕಂದ್ರೆ 13 ದಿನಗಳಿಂದ ಅವರು ತೆಗೆದುಕೊಂಡಂತಹ ಕ್ರಮಗಳು ಅಷ್ಟು ಅಚ್ಚುಕಟ್ಟಾದ ಕಾರ್ಯವನ್ನ ಮಂಡ್ಯದಲ್ಲಿ ಮಾಡ್ತಾ ಇದೆ. ಈಗ ಮಳವಳ್ಳಿಯಲ್ಲಿ ಶಂಕಿತರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಇವತ್ತು ಮಳವಳ್ಳಿ ಪಟ್ಟಣಕ್ಕೆ ಭೇಟಿ ನೀಡಿದಂತಹ ಜಿಲ್ಲಾಧಿಕಾರಿಗಳು ಮಳವಳ್ಳಿ ಪಟ್ಟಣದ 3 ಕಿಲೋಮೀಟರ್ ವ್ಯಾಪ್ತಿಯನ್ನ ಕಂಟೋನ್ಮೆಂಟ್ ಝೋನ್ ಎಂದು ಘೋಷಿಸಿದ್ದಾರೆ. ಈ ಕುರಿತು ಒಂದು ವರದಿ. ಒಟ್ಟು 10 ಜನ ಮುಸ್ಲಿಂ ಧರ್ಮಗುರುಗಳು ದೆಹಲಿಯ ವಿವಿಧ ಭಾಗಗಳಿಗೆ ಸೇರಿದವರಾಗಿದ್ದು ಅವರು ದೆಹಲಿಯಿಂದ ನಿಜಾಮುದ್ದೀನ್ ಸಭೆಯ ಮುಗಿಸಿಕೊಂಡು ದಿನಾಂಕ 27ನೇ ತಾರೀಕು ದೆಹಲಿಯನ್ನು ಬಿಟ್ಟಿರ್ತಾರೆ. ಜನವರಿ 27ನೇ ತಾರೀಕು ಜನವರಿ 29ನೇ ತಾರೀಕು ಅವರು ಮೈಸೂರಿಗೆ ಬಂದಿರ್ತಾರೆ. ಅಲ್ಲಿ 40 ದಿವಸಗಳ ಕಾಲ ವಿವಿಧ ಮಸೀದಿಗಳಲ್ಲಿ ಅವರು ಧರ್ಮ ಪ್ರಚಾರವನ್ನು ಮಾಡಿರ್ತಾರೆ. ದಿನಾಂಕ 13ನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಅವರು ಮೈಸೂರಿನಿಂದ ನಾಗಮಂಗಲಕ್ಕೆ ಬಂದಿರ್ತಾರೆ. ನಾಗಮಂಗಲದ ಒಂದು ಮಸೀದಿಯಲ್ಲಿ ತಂಗಿದ್ದು 13ನೇ ತಾರೀಕು ಮಾರ್ಚಿಂದ 23ನೇ ತಾರೀಕು ಮಾರ್ಚ್ವರೆಗೂ
ಅಲ್ಲಿ ಮಸೀದಿಯಲ್ಲಿ ಪ್ರವಚನವನ್ನು ಮಾಡಿರ್ತಾರೆ. 23ನೇ ತಾರೀಕು ನಾಗಮಂಗಲದಿಂದ ಮಳವಳ್ಳಿಗೆ ಅವರು ಟ್ಯಾಕ್ಸಿಯ ಮುಖಾಂತರ ಪ್ರಯಾಣ ಮಾಡಿ ಮಳವಳ್ಳಿ ಒಂದು ದರ್ಗಾದ ಪಕ್ಕ 29ನೇ ತಾರೀಕು ಮಾರ್ಚ್ವರೆಗೂ ಅಲ್ಲಿ ಸ್ಟೇ ಮಾಡಿರ್ತಾರೆ. ಮಾರ್ಚ್ 29ನೇ ತಾರೀಕು ಬಂದೂರು ಮುಖಾಂತರ ಮೈಸೂರಿಗೆ ಹೋಗುವ ಸಂದರ್ಭದಲ್ಲಿ ಚೆಕ್ಪೋಸ್ಟ್ನಲ್ಲಿ ಅವರನ್ನು ವಶಕ್ಕೆ ತೆಗೆದುಕೊಂಡು ಮೈಸೂರು ಜಿಲ್ಲಾಡಳಿತ ಅವರಿಗೆ ಕ್ವಾರಂಟೈನಲ್ಲಿ ಇಟ್ಟಿರುತ್ತೆ. ಈ ಹಿನ್ನೆಲೆಯಲ್ಲಿ ಅವರ ಚಲನವಲನಗಳ ನಾವು ಪರಿಶೀಲಿಸಿ ನೋಡಿದಾಗ ಮಳವಳ್ಳಿಯ 7 ಜನರು ಫೆಬ್ರವರಿ 5ನೇ ತಾರೀಕಿಂದ 6, 7, 8ರವರೆಗೆ ನಿಜಾಮುದ್ದೀನ್ ಧರ್ಮಸಭೆಯಲ್ಲಿ ಭಾಗವಹಿಸಿ ವಾಪಸ್ ಬಂದಿರ್ತಾರೆ. 8ನೇ ತಾರೀಕು ಫೆಬ್ರವರಿ 8. ಸೊ ಈ ನಿಟ್ಟಿನಲ್ಲಿ ಅವರ ಜೊತೆಗೆ ಬಂದಂತಹ ಕಾಂಟ್ಯಾಕ್ಟ್ಗಳನ್ನು ಈಗ ಗುರುತಿಸಿಬಿಟ್ಟು ಮಳವಳ್ಳಿನಲ್ಲಿ ಒಟ್ಟು 7 ಜನರು ಯಾರು ನಿಜಾಮುದ್ದೀನ್ಗೆ ಹೋಗಿದ್ದರು ಅವರು ಮತ್ತು ಅವರ ಕುಟುಂಬಸ್ಥರನ್ನು ಈಗ ನಾವು ಐಸೋಲೇಷನ್ ವಾರ್ಡ್ನಲ್ಲಿ ಇಟ್ಟಿದ್ದೇವೆ. ಒಟ್ಟು 25 ಜನ ಇದ್ದಾರೆ ಮತ್ತು ನಾಗಮಂಗಲದಲ್ಲಿ 24 ಜನ ಅವ್ರನ್ನು ಕೂಡ ಐಸೋಲೇಷನ್ ವಾರ್ಡ್ನಲ್ಲಿ ಇಟ್ಟಿದ್ದೇವೆ. ಮೈಸೂರಿನಿಂದ ಸರ್ಕಾರದಿಂದ ವರದಿ ಬಂದ ನಂತರ ನಾವು ಕ್ರಮವನ್ನು ಕೈಗೊಳ್ತೇವೆ. ಮುಂಜಾಗ್ರತಾ ಕ್ರಮವಾಗಿ ಮಳವಳ್ಳಿ ಮತ್ತು ನಾಗಮಂಗಲದಲ್ಲಿ ಲಾಕ್ಡೌನ್ ತೀವ್ರತೆಯನ್ನು ಮತ್ತು ಪರಿಣಾಮವನ್ನು ಜಾಸ್ತಿ ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಭಯಕ್ಕೆ ಒಳಗಾಗಬಾರ್ದು ಮತ್ತು ಮಾರ್ಚ್ 10ನೇ ತಾರೀಕು ಹಾಗೂ 16ನೇ ತಾರೀಕು ನಿಜಾಮುದ್ದೀನ್ಗೆ ಯಾರಾದರೂ ಮಂಡ್ಯ ಜಿಲ್ಲೆಯಿಂದ ಭಾಗವಹಿಸಿತ್ತು ಅಂದರೆ ಅವರು ಯಾವ ಮಾಹಿತಿಯನ್ನು ಮುಚ್ಚಿಡದೆ ನಮ್ಮ ಜಿಲ್ಲಾಡಳಿತಕ್ಕೆ ಸ್ಥಳೀಯ ಪೊಲೀಸ್ ತಹಸೀಲ್ದಾರು DTHO ಅವರಿಗೆ ಮಾಹಿತಿಯನ್ನು ನೀಡಲು ಕೂಡ ನಾವು ಹಿಂದೆ ಪ್ರಕಟಣೆಯನ್ನು ಹೊರಡಿಸಿದ್ದು ಈಗಲೂ ಕೂಡ ನಾನು ಕೋರ್ಕೊಳ್ತಾ ಇದ್ದೇನೆ. ಯಾಕಂದರೆ ಪ್ರಿವೆನ್ಷನ್ ಈಸ್ ಬೆಟರ್ ದೆನ್ ಕ್ಯೂರ್. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಹಕಾರವನ್ನು ನೀಡಬೇಕು, ಕೊರೋನಾ ಮಂಡ್ಯ ಜಿಲ್ಲೆಗೆ ಬಾರದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ನಾನು ಕೋರ್ಕೊಳ್ತೇನೆ. ವಂದನೆಗಳು. ಥ್ಯಾಂಕ್ ಯು. ಈಗ 7 ಜನದ್ದು ಏನು ಡೆಲ್ಲಿಗೆ ಹೋಗಿ ಬಂದರು ಅವರ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿ ನಾವು ಟೆಸ್ಟ್ಗೆ ಕಳಿಸ್ಕೊಡ್ತಾ ಇದ್ದೀವಿ. ವೀಕ್ಷಕರೇ, ನಿಮ್ಗೆಲ್ರಿಗೂ ಗೊತ್ತೇ ಇದೆ, 13 ದಿನಗಳಿಂದ ಇಡೀ ದೇಶನೇ ಲಾಕ್ಡೌನ್ ಆಗಿದೆ ಈ ಕೊರೋನಾ ಭೀತಿಯಿಂದ. ಮಂಡ್ಯ ಜಿಲ್ಲೆಯಲ್ಲೂ ಕೂಡ ದಿನಸಿ ಅಂಗಡಿಯನ್ನ ಬಿಟ್ಟರೆ ಬೇರೆ ಯಾವ ಅಂಗಡಿಗಳನ್ನು ತೆಗಿಬಾರದು ಅನ್ನುವಂತಹ ಜಿಲ್ಲಾಧಿಕಾರಿಗಳ ಖಡಕ್ ನಿರ್ಧಾರದಿಂದ ಈ ಲಾಕ್ಡೌನ್ ಮುಂದುವರಿತಾ ಇತ್ತು. ಯಾವುದೇ ಪಾಸಿಟಿವ್ ಕೇಸ್ಗಳು ಮಂಡ್ಯದಲ್ಲಿ ಇಲ್ಲದೆ ಇರೋದ್ರಿಂದ ಜಿಲ್ಲಾಧಿಕಾರಿಗಳು ಈ ಬೇಕರಿಗಳಿಗೆ ಮತ್ತೆ ಸಲೂನ್ಗಳಿಗೆ ಸ್ವಲ್ಪ ಸಡಿಲಿಕೆಯನ್ನ ನಿನ್ನೆ ಕೊಟ್ಟಿದ್ರು. ಇದನ್ನ ಮಿಸ್ಯೂಸ್ ಮಾಡಿಕೊಂಡಂತಹ ಬೇಕರಿ ಮಾಲೀಕರೊಬ್ಬರು, ಮದ್ದೂರಿನ ವಿಬಿ ಬೇಕರಿ, ಈ ಬೇಕರಿಯ ಮಾಲೀಕರು 13 ದಿನಗಳ ಹಿಂದೆ ತಯಾರಿಸಿದ್ದಂತಹ ಹಳೆಯ ಕೇಕ್ಗಳನ್ನ ಮರುಬಳಕೆ ಮಾಡಿ ಹೊಸ ಕೇಕ್ಗಳನ್ನಾಗಿ ತಯಾರಿಸಿ ಮಾರುವಂತಹ ಷಡ್ಯಂತ್ರವನ್ನ ನಡೆಸಿದ್ರು. ಈ ಜಾಲವನ್ನ ಯಶಸ್ವಿಯಾಗಿ ಭೇದಿಸಿರುವಂತಹ ಮದ್ದೂರು ಪೊಲೀಸರು ಆ ಮಾಲೀಕರು ಮತ್ತು ನೌಕರರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬನ್ನಿ ಈ ವಿಡಿಯೋ ನೋಡ್ಕೊಂಡು ಬರೋಣ. ಪಾಂಡುಪುರ ತಾ
ತಾಲೂಕಿನ ಶಿಕಾರಿಪುರ ಗ್ರಾಮದಲ್ಲಿನ ಹಕ್ಕಿ ಪಿಕ್ಕಿ ಜನಾಂಗದವರಿಗೆ ಪಡಿತರ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂತಹ ಕ್ಷೇತ್ರದ ಶಾಸಕರಾದ ಸಿಎಸ್ ಪುಟ್ಟರಾಜುರವರು ಅಗತ್ಯವಿದ್ದರೆ ಪಡಿತರ ಚೀಟಿ ಇಲ್ಲದವರಿಗೂ ಕೂಡ ತಾನು ಖಾಸಗಿಯಾಗಿ ಪಡಿತರ ವಿತರಣೆ ಮಾಡುವುದಾಗಿ ಘೋಷಿಸಿದ್ದಾರೆ. ಈ ಕುರಿತ ಒಂದು ತುಣುಕು ನಿಮಗಾಗಿ. ಹಕ್ಕಿಪಿಕ್ಕಿ ಕಾಲೋನಿಗೆ ವ್ಯವಸ್ಥಿತವಾದಂತ ರೀತಿಯಲ್ಲಿ ಪಡಿತರ ವ್ಯವಸ್ಥೆ ಮಾಡತಕ್ಕಂಥದ್ದು, ಅಗತ್ಯವಾಗಿ ಅವ್ರು ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸ್ಕೊಡುವಂತ ನಿಟ್ಟಿನಲ್ಲಿ ನಮ್ಮ ತಾಲೂಕು ಆಡಳಿತ ನಾವೆಲ್ಲರೂ ಸೇರಿ ಇದೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಯಾವುದೇ ಈ ಥರದ ಯಾವುದೇ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಾಗ ದಯಮಾಡಿ ತಿಳಿಸಿ ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ನೀವು ಯಾವ ರೀತಿ ಶ್ರಮಿಸ್ತಾ ಇದ್ದೀರೋ ನಮ್ಮನ್ನು ಅದಕ್ಕೆ ಟಚ್ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇವತ್ತು ಭಾಳ ವಿಶೇಷವಾದಂಥ ನಾನೇ ಕಳೆದು ಒಂದು ವಾರದಲ್ಲೇ ವಿಶೇಷವಾಗಿ ಕಾಳಜಿ ವಹಿಸಲಿಕ್ಕೆ ಈಗಾಗಲೇ ನಾನು ನಿಮ್ಮ ಸಮ್ಮುಖದಲ್ಲೇ ನಾವು ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ತೀರ್ಮಾನ ಮಾಡಿದ್ದು ಕೆಲವೇ ಜನಕ್ಕೆ ತೆಗೆದುಕೊಳ್ಳಿಕ್ಕೆ ಆಗಿರಲಿಲ್ಲ ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದಾರೆ. ಇನ್ನು ಮುಂದೆ ಎಲ್ಲ ಪಡಿತರ ವ್ಯವಸ್ಥೆನ ಕಾಲೋನಿಗೆ ಬಂದು ಕೊಡುವಂಥ ಜವಾಬ್ದಾರಿನ ನಮ್ಮ ಪಿ ಡಿ ಒವ್ರಿಗೆ ವಹಿಸಿದ್ದೀವಿ. ಸಮರ್ಪಕವಾಗಿ ಮುಂದಿನ ದಿನಗಳಲ್ಲಿ ಈ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ನಿಭಾಯಿಸ್ತೀವಿ. ವಿಶೇಷವಾಗಿ ನಮ್ಮ ಆರೋಗ್ಯ ಇಲಾಖೆಯ ಡಾಕ್ಟ್ರು ಮತ್ತು ನಮ್ಮೆಲ್ಲ ನರ್ಸ್ಗಳು ಸಿಬ್ಬಂದಿ ವರ್ಗ ಭಾಳ ಜವಾಬ್ದಾರಿಯುತವಾಗಿ ಯಾವುದಕ್ಕೂ ಎದುಕೊಂಡದೇ ಇವತ್ತು ಅವ್ರ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಯುತ್ತದೆ. ನಾವು ಸದಾ ಜನರ ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ. ಎಲ್ಲ ಸಮಸ್ಯೆಗಳನ್ನು ಸ್ಥಳೀಯವಾಗಿ ಬಗೆಹರಿಸುವಂಥ ರೀತಿಯಲ್ಲಿ ಇ ಒ ಮುಖಾಂತರ ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಯ ಟಾಸ್ಕ್ ಫೋರ್ಸ್ಗಳು ನಮ್ಮ ಈ ಪಿ ಡಿ ಒಗಳ ಅವರ ಸಿಬ್ಬಂದಿ ವರ್ಗದ ನೇತೃತ್ವದಲ್ಲಿ ಭಾಳ ಸಮರ್ಪಕವಾಗಿ ನಮ್ಮ ತಾಲೂಕು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳ ವ್ಯವಸ್ಥಿತವಾಗಿ ನಡೀತಾ ಇದೆ. ಎಲ್ಲಕ್ಕಿಂತ ಮಿಗಿಲಾಗಿ ಜಿಲ್ಲೆಯಲ್ಲೂ ಜಿಲ್ಲಾಡಳಿತದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳು ಭಾಳ ಸಮರ್ಪಕವಾಗಿ ಈ ಸಮಸ್ಯೆಯನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಎಲ್ಲ ಅಗತ್ಯತೆಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವೆಲ್ಲರೂ ಜಾಗೃತರಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಇಷ್ಟೊತ್ತು ಸುದ್ದಿ ವಿಶ್ಲೇಷಣೆ ಕೊಟ್ಟಿದ್ದು ನಾನು ನಿಮ್ಮ ವನಿತಾ ಮೋಹನ್ ಕುಮಾರ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರದ್ಧೆ ಭಕ್ತಿ ಕಾಯಕಕ್ಕೆ ಮತ್ತೊಂದು ಹೆಸರು ಡೈಮಂಡ್ ನ್ಯೂಸ್. ನಮಸ್ಕಾರ.